My dear friends, today is a day of hope. ನನ್ನ ಅಮೂಲ್ಯ ಸ್ನೇಹಿತರೆ, ಈ ದಿನ ನಿರೀಕ್ಷೆಯ ದಿನವಾಗಿದೆ. God is awaiting with a great promise today. ದೇವರು ಇಂದು ಒಂದು ದೊಡ್ಡ ವಾಗ್ದಾನ ವಚನದ ಮೂಲಕವಾಗಿ ಕಾಯುತ್ತಾ ಇದ್ದಾನೆ. And this blessing is found in Joel 2:25. ಈ ಆಶೀರ್ವಾದವು ಯೋವೇಲ 2:25 ನಾವು ಕಾಣಬಹುದು. I will repay you for the years the locusts have eaten. ಮಿಡತೆಗಳು ತಿಂದು ಬಿಟ್ಟ ವರ್ಷಗಳನ್ನು ನಾನು ನಿಮಗೆ ಕಟ್ಟಿಕೊಡುವೆನು. Thank God for this promise. ಈ ವಾಗ್ದಾನ ವಚನಕ್ಕೋಸ್ಕರ ದೇವರಿಗೆ ಸ್ತೋತ್ರ. The locusts are sent by God to eat away every blessing when we disobey. ನಾವು ದೇವರಿಗೆ ಅವಿಧೇಯರಾಗಿದ್ದಾಗ ದೇವರು ಈ ಮಿಡತೆಗಳನ್ನು ಕಲಿಸುತ್ತಾನೆ. ಅದು ನಮ್ಮ ಜೀವನದಲ್ಲಿ ಬರುವ ಎಲ್ಲ ಆಶೀರ್ವಾದವನ್ನು ಅದು ತಿಂದು ಬಿಡುತ್ತದೆ. That voice of God was sent through his servant Moses to Pharaoh of Egypt. ಆ ದೇವರ ಸ್ವರವು ಮೋಶೆಯ ಮುಖಾಂತರವಾಗಿ ಐಗುಪ್ತ ದೇಶದ ಫಾರೋನಿಗೆ ಕಲಿಸಲ್ಪಟ್ಟಿತು. Moses said, "Let go of the people of God." ಮೋಶೆ ಹೇಳಿದನು, ದೇವ ಜನರನ್ನು ನೀನು ಬಿಟ್ಟು ಬಿಡು. Let go of the Israelites who you are enslaving. ನೀನು ದಾಸರಾಗಿಟ್ಟಿರುವ ಆ ಇಸ್ರಾಯೇಲ್ ಜನರನ್ನು ನೀನು ಬಿಟ್ಟು ಬಿಡು. But Pharaoh, the ruler of Egypt, disobeyed that voice and said, "I will not listen to your God." ಆದರೆ ಆ ಐಗುಪ್ತ ದೇಶದ ಫಾರೋನನು ಆ ಸ್ವರಕ್ಕೆ ಆತನು ಲಾಲಿಸದೆ ಆತನು ಹೇಳಿದನು, ನಾನು ನಿನ್ನ ಜನರನ್ನು ಬಿಡುವುದಿಲ್ಲ ಎಂಬುದಾಗಿ. And along with many plagues, God sent the plague of locusts to eat away all that the Egyptians had. ಅನೇಕ ಆವಿಲ್ಗಳನ್ನು ಕಲಿಸಿದರ ಮುಖಾಂತರವಾಗಿ ಈ ಮಿಡತೆಗಳನ್ನು ಕಲಿಸಿ ಆತನಲ್ಲಿದ್ದ ಎಲ್ಲ ಆಶೀರ್ವಾದಗಳನ್ನು ಅದು ತಿಂದು ಬಿಟ್ಟವು. When we disobey, these locusts are sent to eat away so that we don't enjoy any blessing of God. ನಾವು ದೇವರಿಗೆ ಅವಿಧೇಯರಾದಾಗ ಈ ಮಿಡತೆಗಳನ್ನು ಕಲಿಸುತ್ತಾರೆ. ಅದರ ನಿಮಿತ್ತವಾಗಿ ನಾವು ಅನುಭವಿಸಬೇಕಾದ ಎಲ್ಲ ಆಶೀರ್ವಾದಗಳು ನಾವು ಕಳೆದುಕೊಳ್ಳುತ್ತೇವೆ. A young boy was also so playful in his college life that he threw away his college. ಒಬ್ಬ ಯವನಸ್ಥ ಹುಡುಗನು ತನ್ನ ಕಾಲೇಜ್ ಜೀವನದಲ್ಲಿ ಬಹಳವಾಗಿ ಆಟವಾಡುತ್ತಿದ್ದನು. ಆತನು ಕಾಲೇಜ್ ಜೀವನವನ್ನು ತ್ಯಜಿಸಿಬಿಟ್ಟನು. He had so many arrears that they sent him away, dismissed him. ಆತನಿಗೆ ಬಹಳ ಅರಿಯರ್ಸ್ ಇದ್ದ ನಿಮಿತ್ತವಾಗಿ ಕಾಲೇಜ್ ಆತನನ್ನು ಡಿಸ್ಮಿಸ್ ಮಾಡಿತು. And their parents were so broken down, saying, "We paid so much to make you study." ಪೋಷಕರಿಗೆ ಬಹಳ ಮನಗುಂದಿಕೆಯಾಗಿತ್ತು. ಅವರು ಹೇಳಿದರು, ನಾವು ಇಷ್ಟು ಹಣ ಖರ್ಚು ಮಾಡಿ ನಿನ್ನನ್ನು ಓದಿಸಲಿಕ್ಕೆ ಇಟ್ಟೆವು ಎಂಬುದಾಗಿ. He fell and cried before God, saying, "Please save my life." ಆತನು ದೇವರ ಮುಂದೆ ಮೊರೆ ಇಟ್ಟು, ದೇವರೇ ನನ್ನ ಜೀವನವನ್ನು ಕಾಪಾಡು ಎಂಬುದಾಗಿ ಮೊರೆ ಇಟ್ಟನು. What have I done, Lord? ನಾನು ಏನು ಮಾಡಿದ್ದೇನೆ ಕರ್ತನೇ? Please save me. ನನ್ನನ್ನು ದಯಮಾಡಿ ನೀನು ಕ್ಷಮಿಸು. The Lord showed him mercy ದೇವರು ಆತನಿಗೆ ಕನಿಕರವನ್ನು ನೀಡಿದನು and blessed him ಮತ್ತು ಆತನನ್ನು ಆಶೀರ್ವದಿಸಿದನು. because he had committed himself to him. ಯಾಕಂದರೆ ಆತನು ದೇವರಿಗೆ ತನ್ನನ್ನು ಸಮರ್ಪಿಸಿದ ನಿಮಿತ್ತವಾಗಿ. And he gave an assurance to his parents and they joined him in a new college. ಮತ್ತು ಆತನು ತನ್ನ ಪೋಷಕರಿಗೆ ಒಂದು ಭರವಸೆಯನ್ನು ನೀಡಿದ ನಿಮಿತ್ತವಾಗಿ ಒಂದು ನೂತನ ಕಾಲೇಜಿಗೆ ಆತನನ್ನು ಸೇರಿಸಿದರು. What an amazing blessing of God came upon him that he had risen to get the degree with honors. ಎಂಥ ಒಂದು ದೊಡ್ಡ ಆಶೀರ್ವಾದ ಆತನ ಮೇಲೆ ಬಂದಿತು. ಆತನು ದೊಡ್ಡವನಾಗಿ ಆ ಕಾಲೇಜಿನಲ್ಲಿ ಆತನು ಡಿಗ್ರಿಯನ್ನು ಹೊಂದುವ ಕೃಪೆ ಬಂದಿತು. God will repay you for the years that the locusts have eaten, my friend. ಮಿಡತೆಗಳು ನಿಮ್ಮ ಜೀವನದಲ್ಲಿ ಏನೇನು ತಿಂದು ಹಾಕಿದೆಯೋ ಅದನ್ನು ಮತ್ತೆ ಕಟ್ಟಿಕೊಡಲಿಕ್ಕೆ ದೇವರು ಇಚ್ಛೆಯುಳ್ಳವನಾಗಿದ್ದಾನೆ. You might also say, I've lost the years of my life. ನೀವು ಒಂದು ವೇಳೆ ಹೇಳುತ್ತಿರಬಹುದು, ನಾನು ನನ್ನ ಜೀವನದ ವರ್ಷಗಳನ್ನು ಕಳೆದುಕೊಂಡಿದ್ದೇನೆ. But now it is time for God to repay with his great blessing and restore your life. ಆದರೆ ಈಗ ಸಮಯ ಬಂದಿದೆ, ದೇವರು ನಿನ್ನ ಜೀವನವನ್ನು ಪುನಃಸ್ಥಾಪಿಸಿ ಆಶೀರ್ವದಿಸಲಿಕ್ಕೆ ಇದು ಒಂದು ತಕ್ಕ ಸಮಯವಾಗಿದೆ. Shall we receive this blessing? ಈ ಆಶೀರ್ವಾದವನ್ನು ಸ್ವೀಕರಿಸೋಣವೇ? Thank you for this great promise, Lord. ಈ ಒಳ್ಳೆಯ ವಾಗ್ದಾನ ವಚನಕ್ಕೋಸ್ಕರ ಸ್ತೋತ್ರ ಕರ್ತನೆ. Thank you for showing mercy. ನಮಗೆ ಕೃಪೆಯನ್ನು ನೀಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. Thank you for saving my life. ನನ್ನ ಜೀವನವನ್ನು ಕಾಪಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. Lord, all these years which I have lost ಹೀಗೆ ಎಲ್ಲ ವರ್ಷಗಳನ್ನು ನಾನು ಕಳೆದುಕೊಂಡಿದ್ದ ವರ್ಷಗಳು because of my mistake, ನನ್ನ ತಪ್ಪಿನ ನಿಮಿತ್ತವಾಗಿ, or because the locusts have eaten away the blessings, ಮಿಡತೆಗಳು ನನ್ನ ಆಶೀರ್ವಾದವನ್ನು ತಿಂದು ಬಿಟ್ಟಿದ್ದೇವೆ. because I have disobeyed, ಯಾಕಂದರೆ ನಾನು ನಿನಗೆ ಅವಿಧೇಯನಾಗಿದ್ದೇನೆ. I have not followed you, Lord. ನಾನು ನಿನ್ನ ಹಿಂಬಾಲಿಸಲಿಲ್ಲ ಕರ್ತನೆ. Forgive me ನನ್ನನ್ನು ಕ್ಷಮಿಸು and take me back. ಮತ್ತು ನನ್ನ ನಿಂತೆ ತೆಗೆದುಕೋ. I commit myself to you. ನಾನು ನನ್ನನ್ನೇ ನಿನಗೆ ಸಮರ್ಪಿಸುತ್ತೇನೆ. Listen to this voice of your children ಈ ಜನರ ನೀ ಸ್ವರವನ್ನು ಕೇಳಿಸು ಕರ್ತನೆ. and bless them, O Lord. ಮತ್ತು ಅವರನ್ನು ಆಶೀರ್ವದಿಸು ಕರ್ತನೆ. Repay them, Lord. ಮತ್ತು ಅವರನ್ನು ಪುನರ್ಸ್ಥಾಪಿಸು ಕರ್ತನೆ.
receive. All that they've lost, give it back to them in double measure. ಏನೇನು ಅವರು ಕಳೆದುಕೊಂಡಿದ್ದಾರೆ ಎಲ್ಲವನ್ನು ಅವರಿಗೆ ಎರಡರಷ್ಟು ಹಿಂತಿರುಗಿಸಿ ದಯಪಾಲಿಸು. Honor them in the midst of their shame. ಅವರ ಅವಮಾನದ ಮಧ್ಯದಲ್ಲಿ ಅವರನ್ನು ಗೌರವಿಸು ಕರ್ತನೆ. Give them double power and grace for them to rise up quickly again. ಅವರಿಗೆ ಎರಡರಷ್ಟು ಆಶೀರ್ವಾದ ಮತ್ತು ಬಲವನ್ನು ಕೊಟ್ಟವರು ಮತ್ತೆ ಎದ್ದೇಳಲಿ. Let their life never be the same again. ಅವರ ಜೀವನ ಇನ್ನು ಮುಂದೆ ಇದೇ ರೀತಿಯಾಗಿ ಇರಲೇ ಕೊಡೋದು. Establish them, Lord. ಅವರನ್ನು ಪುನಃ ಸ್ಥಾಪಿಸು ಕರ್ತನೆ. In Jesus' name. ಯೇಸುವಿನ ನಾಮದಲ್ಲಿ. Amen. ಆಮೆನ್. Yes, a great establishment is coming on your life. ಹೌದು, ಪುನಃಸ್ಥಾಪಿಕೆ ನಿಮ್ಮ ಜೀವನದಲ್ಲಿ ಮತ್ತೆ ಬರುತ್ತಾ ಇದೆ ಪ್ರಿಯರೇ. God will repay and bring back those years. ನೀವು ಕಳೆದುಕೊಂಡ ವರ್ಷವನ್ನು ದೇವರು ಮತ್ತೆ ಹಿಂತಿರುಗಿ ನಿಮಗೆ ಕೊಡಲಿಕ್ಕಿದ್ದಾನೆ. He will quickly increase you. ಆತನು ನಿಮ್ಮನ್ನು ಅಭಿವೃದ್ಧಿಗೊಳಿಸುತ್ತಾನೆ. We are thanking God for this today, my friends. ಇದಕ್ಕೋಸ್ಕರ ನೀವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಲೇ ಇರಿ ಪ್ರಿಯರೇ. You will be a blessing to many. ನೀವು ಅನೇಕರಿಗೆ ನೀವು ಆಶೀರ್ವಾದ ನಿಧಿಯಾಗಿರಬಹುದು.